ರಾಜ್ಯ ರಾಜಧಾನಿಯಲ್ಲಿ ವರ್ಣಾರ್ಭಟ ಮುಂದುವರೆದಿದೆ. ಒಂದೇ ರಾತ್ರಿಯ ಮಳೆಗೆ ಸಿಲಿಕಾನ್ ಸಿಟಿ ಕೆರೆಯ ರೀತಿಯಲ್ಲಿ ಆಗಿದೆ. ರಣ ಮಳೆಗೆ ಕೊಚ್ಚಿ ಹೋಗ್ತಾ ಇದೆ ಬ್ರಾಂಡ್ ಬೆಂಗಳೂರು. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ, ಮನೆಗಳು ಜಲಾವೃತವಾಗಿದ್ದಾವೆ. ರಾತ್ರಿಯಿಡೀ ಜಾಗರಣೆ. ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ನೀರಿನಲ್ಲಿ ತೇಲುವ ರೀತಿಯಲ್ಲಿ ಆಗೋಗಿದೆ. ಇಡೀ ರಾತ್ರಿ ಮಳೆ ಸುರಿದಿದೆ. ಮಿಂಚು ಗುಡುಗು ಸಹಿತ ಭಾರೀ ಮಳೆ. ಬೆಂಗಳೂರಿನಲ್ಲಿ ವರ್ಷಧಾರೆಗೆ ಬೆಂಗಳೂರೇ ತತ್ತರಿಸಿ ಹೋಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ ಪರಿಣಾಮ ಜನ ರಾತ್ರಿ ಇಡೀ ಜಾಗರಣೆ ರೀತಿಯಲ್ಲಿ ಇದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಈ ದೃಶ್ಯಾವಳಿಗಳೇ ಹೇಳ್ತಾ ಇದೆ ಬೆಂಗಳೂರಿನಲ್ಲಿ ಆಗಿರುವ ಮಳೆಯ ಪ್ರಮಾಣ ಹೇಗಿತ್ತು ಅನ್ನೋದನ್ನು. ಅತ್ಯಧಿಕ ಪ್ರಮಾಣದಲ್ಲಿ ಮಳೆ ಸುರಿದಿರುವ ಕಾರಣಕ್ಕಾಗಿ ಬೆಂಗಳೂರು ಕೆರೆಯ ರೀತಿಯಲ್ಲಿ ಆಗಿದೆ. ಕೆರೆಯಲ್ಲಿ ಹೇಗೆ ಸಂಚರಿಸಲಿಕ್ಕೆ ಒದ್ದಾಡಬೇಕು ಹಾಗೆ ಇಲ್ಲಿ ವಾಹನ ಸವಾರರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರಂತೂ ಪರದಾಡಿ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ರಸ್ತೆ ಗುಂಡಿಗಳು ಸಾಕಷ್ಟಿದ್ದಾವೆ. ಈ ಸಂದರ್ಭದಲ್ಲಿ ನೀರು ಈ ರೀತಿ ಬಂದ್ಬಿಟ್ರೆ ರಸ್ತೆ ಯಾವುದೋ, ಚರಂಡಿ ಯಾವುದೋ, ಮೋರಿ ಯಾವುದೋ ಅಥವಾ ಯಾವ ಜಾಗದಲ್ಲಿ ಯಾವ ಗುಂಡಿ ಇದೆಯೋ ಗೊತ್ತಾಗೋದಿಲ್ಲ. ಸ್ವಲ್ಪ ಅಪ್ಪಿತಪ್ಪಿ ಯಾಮಾರಿದ್ರೆ ಖಂಡಿತ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಜನ ಸಾಕಷ್ಟು ಒದ್ದಾಡಿದ್ದಾರೆ, ಪರದಾಡಿದ್ದಾರೆ. ಅಲ್ಲಿನ ಜನ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲಿಕ್ಕೆ ಗಂಟೆಗಟ್ಟಲೆ ಟೈಮ್ ತಗೊಂಡಿದ್ದಾರೆ. ಇಡೀ ರಾತ್ರಿ ಈ ರೀತಿ ಮಳೆ ಸುರಿದ ಕಾರಣಕ್ಕಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಬೆಂಗಳೂರು ಹೇಳಿ ಕೇಳಿ ಮಳೆ ಬಂದಾಗೆಲ್ಲವೂ ಕೂಡ ಕೆಲ ಪ್ರದೇಶಗಳಿದ್ದಾವೆ, ಆ ಪ್ರದೇಶಗಳಿಗೆ ನೀರು ನುಗ್ಗುತ್ತೆ. ಪ್ರತಿ ವರ್ಷವೂ ಕೂಡ ಅದೇ ಗೋಳು. ರಾಜಕಾಲುವೆ ಒತ್ತುವರಿ, ಕೆರೆಗಳ ಒತ್ತುವರಿ, ಸರ್ಕಾರಿ ಗೋಮಾಳಗಳು ಒತ್ತುವರಿ, ಹೀಗೆ ಎಲ್ಲೆಲ್ಲಿ ನೀರು ಹರಿತಾ ಇದ್ದ ಜಾಗ ಇತ್ತೋ ಅದೆಲ್ಲವೂ ಕೂಡ ಒತ್ತುವರಿಯಾಗಿರುವ ಕಾರಣಕ್ಕಾಗಿಯೇ ಬೆಂಗಳೂರಿಗೆ ಈ ಗತಿ ಬಂದು ನಿಂತಿದೆ. ಹೇಳಿ ಕೇಳಿ ಬ್ರಾಂಡ್ ಬೆಂಗಳೂರನ್ನು ನಾವು ಗ್ಲೋಬಲ್ ಸಿಟಿ ಅಂತೀವಿ, ಅಂತಾರಾಷ್ಟ್ರೀಯ ನಗರ ಅಂತ. ಗ್ಲೋಬಲ್ ಸಿಟಿ, ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಇವತ್ತು ಸ್ವಿಮ್ಮಿಂಗ್ ಪೂಲ್ ಸಿಟಿ ಆಗಿದೆ. ಸ್ವಿಮ್ಮಿಂಗ್ ಪೂಲ್, ಈಜುಕೊಳ್ಳದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ ಇಂಥ ಗತಿ ಬಂದಿದೆ ಅಂತ ಹೇಳಿದ್ರೆ ಒತ್ತುವರಿ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದು ಅರ್ಥ ಆಗುತ್ತೆ. ಹೀಗಾಗಿ ವಾಹನ ಸವಾರರು ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಹೋಗಬೇಕು. ಇಲ್ಲವಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಪಾಲಿಕೆ ಏನು ಮಾಡೋಕ್ಕಾಗತ್ತೆ, ಅಧಿಕಾರಿಗಳು ಏನು ಮಾಡೋಕ್ಕಾಗತ್ತೆ? ಈ ನೀರನ್ನು ಹಂಗು ಹಿಂಗು JCBಗಳಿಂದ ಆ ಕಡೆ ಈ ಕಡೆ ಚೆಲ್ಲಬಹುದಷ್ಟೇ. ಬಟ್ ಮತ್ತೆ ಇವತ್ತು ಮಳೆ ಬಂದರೆ ಮತ್ತೆ ನಾಳೆ ಮಳೆ ಬಂದರೆ ಇದೇ ಕತೆ. ಬರ್ತೀರಾ? ಬನ್ನಿ